ಸೋತೆಲ ಕೌಂತೆಯ ನಿಮಿಷಕ್ಕೆ ಬೀತುದೆ ನಿನ್ನ ಖಿಳಸಿರಿ, ವಿಖ್ಯಾತಿ ಬರತುದೆ ವೇಡೆಗೆದರಿತೆ ಮನದ ವಾಸಿಗಳ. ಪ್ರೀತಿಯುಂಟೆ ನಿಮಗೆ ಮತ್ತಿ ದ್ಯೂತದಲ್ಲಿ ಧನವಿಲ್ಲಲ, ಗರ್ವಾತಿರೇಕವ ಬೀಳುಗೊಂಡಿರೆ ಎಂದನ ಶಕುನಿ. ಖಿನ್ನನಾದನು ರಾಜ್ಯಲಕ್ಷ್ಮಿಯ ಬೆನ್ನ ಕಂಡನು, ಕಳಚಿ ಹೋದ ನಿಜೋನ್ನತಿಯಲವನೀಶನಿದ್ದನು ಮುರಿದ ಮಹಿಮೆಯಲೇ. ಇನ್ನು ಫಣವೇನೋ ವಿರೋಧಿಗಳೆನ್ನ ಭಂಗಿಸಿ, ನುಡಿದರಿದಕ್ಕಿನ್ನೆನ್ನ ನಿಕ್ಕಿಯೇ ದ್ಯೂತ ವಿಜಯವ ಸಾಧಿಸುವೆನೆಂದ. ಎಲವೋ ಫಡ ಫಡ ಶಕುನಿ ಗರ್ವದ ತಳಿ ಮುರಿವುದೇ, ನಿನ್ನ ದುರ್ಮತಿಗಳಿಗೆ ಹೂಡಿದ ದುರ್ಗವಿದೆ ತನ್ನಂತರಂಗದಲ್ಲಿ. ಉಳಿದ ಧನವೇಗುವುದು ಜೀವಸ್ಥಳಲವಿದೆ, ಮೇಲೊಡ್ಡ ಒಂದೇ ಹಲಗೆಗೊಡ್ಡಿದನೆನ್ನ ನಕುಲನನೆಂದನ ಭೂಪ. ವಾಸಿಗನು ಜನ ನೊಡ್ಡಿದರೆ ನಮಗೀಸರಲಿ ಭಯವೇನು, ನೋಡುವೆ ವೈಸಲೇ ನೃಪ ಹಾಯ್ಕು ಹಾಸಂಗಿಗಳ ಹಾಯ್ಕೆನುತಾ. ಆ ಶಕುನಿ ಪೂರ್ವಾರ್ಜಿತದ ಡೊಳ್ಳಾಸದಲಿಡಾವರಿಸಿ, ಧರ್ಮ ವಿನಾಶಿ ನಕುಲನ ಗೆಲಿದು ಬೊಬ್ಬಿರಿದವನಿಪಗೆ ನುಡಿದ. ಅರಸ ಸೋತೈ ನಕುಲನನು ಹೇವರಿಸದಿರು ಹೇಳೊಡ್ಡವನು, ವಿಸ್ತರಿಸಲೊಂದೇ ಹಲಗೆ ಸೋಲುವುದು ಹೇಳು ಹೇಳೆನಲು. ವರಿಸಿದನು ಸಹದೇವನನು ನೆರೆ ಮರಳಿಚುವೆನೆನ್ನ ಖಿಳ, ವಸ್ತೂತ್ಕರವನೆಂದನು ಧರ್ಮನಂದನ ನರಸ ಕೀಳಿಂದ. ಶಕುನಿಯು, ಕೌಂತೆಯ, ಒಂದೇ ನಿಮಿಷದಲ್ಲಿ ನಿನ್ನ ಐಶ್ವರ್ಯವೆಲ್ಲವನ್ನೂ ಸೋತೆಯಲ್ಲವೇ? ನಿನ್ನ ಐಶ್ವರ್ಯದ ಖ್ಯಾತಿ ಬತ್ತಿತೆ, ಮನಸ್ಸಿನ ಛಲವನ್ನೆಲ್ಲ ಕಿತ್ತೆಸೆಯಿತೆ. ನಿನಗೆ ಜೂಜಿನಲ್ಲಿ ಇನ್ನೂ ಆಸೆ ಇದೆಯೇ? ಆದರೆ ನಿನ್ನಲ್ಲಿ ಹಣವಿಲ್ಲವಲ್ಲ, ನಿಮ್ಮ ಗರ್ವವನ್ನು ಕಳಿಸಿಕೊಟ್ಟೆಯಾ ಎಂದು ಕೇಳಿದನು. ಯುಧಿಷ್ಠಿರನು ಖಿನ್ನನಾದನು. ರಾಜ್ಯಲಕ್ಷ್ಮಿಯು ತನ್ನಿಂದ ದೂರ ಹೋಗುತ್ತಿರಲು ಅವಳ ಬೆನ್ನು ಕಾಣಿಸಿತು. ಅವನ ಉನ್ನತಿಯು ಕಳಚಿ ಹೋಗಲು, ವೈಭವವು ಇಲ್ಲವಾಗಲು ಅವನು ಏನು ತಾನೇ ಮಾಡಿಯಾನು? ಆದರೂ ಅವನು, ನನ್ನ ವಿರೋಧಿಗಳು ನನ್ನನ್ನು ಕಡೆಗಣಿಸಿ ಅವಹೇಳನದ ಮಾತುಗಳನ್ನಾಡಿದರು, ಇನ್ನು ನನ್ನನ್ನೇ ಪಣವಾಗಿಟ್ಟು ಜೂಜನ್ನು ಗೆಲ್ಲುತ್ತೇನೆ ಎಂದು ನಿಶ್ಚಯಿಸಿದನು. ಯುಧಿಷ್ಠಿರನು, ಎಲೋ ಶಕುನಿ, ನನ್ನ ಅಭಿಮಾನಕ್ಕೆ ಭಂಗ ಬರುವುದಿಲ್ಲ. ನಿನ್ನ ದುರ್ಬುದ್ಧಿಯ ದಾಳಿಗೆ ಜಗ್ಗದ ಕೋಟೆಯೊಂದು ನನ್ನ ಮನಸ್ಸಿನಲ್ಲಿದೆ. ದುಡ್ಡಿನಿಂದೇನು, ಈ ಹಲಗೆಗೆ ನಕುಲನನ್ನೇ ಪಣವಾಗಿ ಒಡ್ಡಿದ್ದೇನೆ ಎಂದನು. ಶಕುನಿಯು, ಹಠದಿಂದ ತಮ್ಮನನ್ನು ಒಡ್ಡಿದರೆ ನಮಗೇನೂ ಭಯವಿಲ್ಲ, ನೋಡೋಣ, ಒಂದು ಕೈಯನ್ನು ದಾಳವನ್ನು ಹಾಕು ಎಂದು ಪೂರ್ವಜನ್ಮದಲ್ಲಿ ಗಳಿಸಿದ ಮೋಸದಿಂದ ಧರ್ಮ ವಿನಾಶ ಮಾಡುವ ರಭಸದಿಂದ ನಕುಲನನ್ನು ಗೆದ್ದು ಹೀಗೆಂದು ಹೇಳಿದನು. ರಾಜ, ನೀನು ನಕುಲನನ್ನು ಸೋತೆಯಲ್ಲವೇ? ಅಸಹ್ಯಪಟ್ಟುಕೊಳ್ಳದೆ ಇನ್ನೊಂದು ಪಣವನ್ನು ಹೇಳು. ಹಲಗೆ ಗೆಲ್ಲುತ್ತದೆ, ಸೋಲುತ್ತದೆ. ಶಕುನಿಯ ಮಾತನ್ನು ಕೇಳಿದ ಯುಧಿಷ್ಠಿರನು, ನೀವು ನನ್ನಿಂದ ಗೆದ್ದಿರುವ ಎಲ್ಲವನ್ನೂ ನೀವೊಡ್ಡಿರಿ, ಅದಕ್ಕೆ ಪ್ರತಿಯಾಗಿ ನಾನು ಸಹದೇವನನ್ನೊಡ್ಡಿ ಸೋತದ್ದೆಲ್ಲವನ್ನೂ ಮರಳಿ ಪಡೆಯುತ್ತೇನೆ ಎಂದನು.